ರಾಯಚೂರಿನಲ್ಲಿ ಹೋಗಿದ್ದೀವಿ, ಆಪರೇಷನ್ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ಬೆಂಗಳೂರಿಗೆ ಬಂದೀವಿ. ರೋಹಿತ್ ಸರ್ ಹತ್ರ ಹೋಗಿದ್ವಿ ನಾವು. ಸೊ ಗುರುವಾರ ಅಡ್ಮಿಂಟ್ ಆಗ್ರೆ ಶುಕ್ರವಾರ ಆಪ್ರೇಷನ್ ಮಾಡ್ತು ಅಂತ ಹೇಳಿದರು. 4 ಗಂಟೆಗೆ ಆಪ್ರೇಷನ್ ಕ್ಲೋಸ್ ಆಯಿತು. ಆಪ್ರೇಷನ್ ಕ್ಲೋಸ್ ಆದಮೇಲೆ ರೋಹಿತ್ ಸರ್ ಬಂದು ಹೇಳಿದರು ನಮಗೆ, ಇನ್ನೂ 2-3 ತಾಸು ಅಲ್ಲಿ ಎಸಿ ರೂಮಲ್ಲಿ ಇರ್ತದೆ, ಎಲ್ಲ ಒಳ್ಳೇದಾಗ್ತದೆ, ಟ್ರೀಟ್ಮೆಂಟ್ ಕೊಡ್ತಾರೆ, ನೀವು ಏನು ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ, ಬ್ಲಡ್ಡಿಗೆ ಹೋಯ್ತು ಅಂತ ಹೇಳಿದರು. NH ನಾರಾಯಣ ಹೃದಯದಲ್ಲಿ ಅವ್ರು ಮಾಡಿದರು ಆಪ್ರೇಷನ್ ರೋಹಿತ್ ಸರ್. ಮಿಸ್ ಪಾರ್ವತಿ ಕೇಮ್ ಟು ಅಸ್ ವಿತ್ ಚೀಫ್ ಕಂಪ್ಲೇಂಟ್ಸ್ ಆಫ್ ಪೋಸ್ಟ್ ಮೆನೋಪಾಸಲ್ ಪರ್ವಜಾನಲ್ ಬ್ಲೀಡಿಂಗ್. ವಿ ಡಿಡ್ ಸಮ್ ಇನ್ವೆಸ್ಟಿಗೇಷನ್ಸ್ ವಿಚ್ ಇನ್ಕ್ಲೂಡೆಡ್ ಎನ್ MRI ಸ್ಕ್ಯಾನ್. ದಿ MRI ಸ್ಕ್ಯಾನ್ ಶೋಡ್ 4x4 cm ಟ್ಯೂಮರ್ ಆನ್ ದ ಸರ್ವಿಕ್ಸ್ ಆ್ಯಂಡ್ ದ ಬಯಾಪ್ಸಿ ಶೋಡ್ ದ್ಯಾಟ್ ಇಟ್ ವಾಸ್ ಅ ಸ್ಕ್ವಾಮಸ್ ಸೆಲ್ ಕ್ಯಾನ್ಸರ್ ಆಫ್ ದಿ ಯುಟ್ರೈನ್ ಸರ್ವಿಕ್ಸ್. ವಿ ಡಿಸೈಡೆಡ್ ಟು ಟೇಕ್ ಹರ್ ಅಪ್ ಫಾರ್ ಅ ರೋಬಾಟಿಕ್ ರ್ಯಾಡಿಕಲ್ ಹಿಸ್ಟೆರೆಕ್ಟಮಿ ಪ್ಲಸ್ ಅ ಬೈಲೆಟ್ರಲ್ ಪೆಲ್ವಿಕ್ ನೋಡ್ ಡಿಸೆಕ್ಷನ್. ವಿ ಡಿಡ್ ದ್ಯಾಟ್ ಸರ್ಜರಿ ಯೂಸಿಂಗ್ ದ ಡಾವಿನ್ಸಿ ರೋಬಾಟಿಕ್ ಸಿಸ್ಟಮ್. ದ ಸರ್ಜರಿ ವಾಸ್ ಅನ್ಇವೆಂಟ್ಫುಲ್, ಲಾಸ್ಟೆಡ್ ಫಾರ್ ಅಬೌಟ್ 5 hours. ದ ಟೋಟಲ್ ಬ್ಲಡ್ ಲಾಸ್ ವಾಸ್ ಅರೌಂಡ್ 200 cc. ದ ಪೇಷಂಟ್ಸ್ ರಿಕವರಿ ವಾಸ್ ಕ್ವೈಟ್ ಫೆನಾಮಿನಲ್. ಶಿ ಮ್ಯಾನೇಜ್ ಟು ಬಿ ಶಿಫ್ಟೆಡ್ ಔಟ್ ಆಫ್ ದಿ ICU 3 hours ಪೋಸ್ಟ್ ಸರ್ಜರಿ. ವಿ ಸ್ಟಾರ್ಟೆಡ್ ಹರ್ ಆನ್ ಫೀಡಿಂಗ್ 6 hours ಪೋಸ್ಟ್ ಸರ್ಜರಿ. ಶಿ ವಾಸ್ ಅಪ್ ಇನ್ ಹರ್ ಬೆಡ್ ಆನ್ ದ ಫಸ್ಟ್ ಪೋಸ್ಟ್ ಆಪರೇಟಿವ್ ಡೇ. ವಿ ಮ್ಯಾನೇಜ್ ಟು ಡಿಸ್ಚಾರ್ಜ್ ಹರ್ ಆನ್ ದ 3rd ಪೋಸ್ಟ್ ಆಪರೇಟಿವ್ ಡೇ. ಸೊ ಶಿ ಡಸಂಟ್ ನೀಡ್ ಎನಿ ಫರ್ದರ್ ಟ್ರೀಟ್ಮೆಂಟ್, ಬಟ್ ಶಿ ಹ್ಯಾಸ್ ಟು ಬಿ ಆನ್ ಫಾಲೋ. ಶಿ ಕುಡ್ ಅಂಡರ್ಟೇಕ್ ದ ರಿಕವರಿ ಆಫ್ ದ ಸರ್ಜರಿ ವಾಸ್ ಡ್ಯೂ ಟು ದಿ ಅಡ್ವಾಂಟೇಜಸ್ ಆಫ್ ದ ರೋಬಾಟಿಕ್ ಸಿಸ್ಟಮ್, ವಿಚ್ ಇನ್ಕ್ಲೂಡ್ ಅ ಬೆಟರ್ ಪೋಸ್ಟ್ ಆಪರೇಟಿವ್ ರಿಕವರಿ, less mean blood loss and a better quality of life.